ಸಮುದ್ರ ಈ ಸಮುದ್ರಕ್ಕೆ ಇನ್ನೊಂದು ಹೆಸರು ಸಾಗರ. ಈ ಸಮುದ್ರದೊಂದಿಗೆ ಸೇನಾ ಸಾಡಲು ಯಾವನಾದರೂ ಸಿದ್ಧನಾದರೆ ಸೊಕ್ಕೇರಿ ಸಿಡಿದೆದ್ದು ಸ್ವಲ್ಪವಾಗಿ ಆಕ್ರೋಶದ ಸುಳಿಯಲ್ಲಿ ಸಿಲುಕಿಸಿ ಸಾವಿನ ಸನ್ಮಾರ್ಗದಲ್ಲಿ ತೋರಿಸಿ ಶವವನ್ನು ಸಾಗರದ ತೀರಕ್ಕೆ ಕಳಿಸಿಕೊಡೋಣ ಈ ಸಮುದ್ರ. ಲೇಸಕ್ಕಿನ ಸಾಣವೇ, ಸಕ್ಕರೆಯ ಗೊಂಬೆನೇರೆ ಸಮುದ್ರದಲ್ಲಿ ಸಾಗಬೇಕೆಂದು ಕನಸು ಕಾಣುತ್ತಿರುವ ಸೂಳೆಯ ಮಗನೇ, ಉಗ್ರದೇವ, ಅದು ನನ್ನ ಸಾಗಲು ಎಂದಿಗೂ ಸಾಧ್ಯವಿಲ್ಲೆಂದು ಬರದಿಟ್ಟಿತು ಮಗನೇ. ಸತ್ಯ ಬಾ, ನಾ ಹೇಳಿದ ಮಾತಿಗೆ ತಪ್ಪದ ವ್ಯಕ್ತಿ ಎಂದರೆ ಅದು ನೀನೇ. ನೋಡು ಸಮುದ್ರ, ನನಗೆ ಹೊಗಳಿಕೆ ಮಾತಂದ್ರೆ ಇಷ್ಟವಿಲ್ಲ. ಬೇಗನೆ ಹೇಳು, ನನ್ನನ್ನು ಕರೆಸಿದ ಉದ್ದೇಶ? ಕೆಲಸ. ಲೇ ಸತ್ಯ, ನಾ ಹೇಳಿದ ವಾಕ್ಯಕ್ಕೆ ವಾದಿಸಿರುವುದೇ ಒಳ್ಳೆಯದು. ಇಲ್ಲವಾದರೆ ಶವ ಆಗುವ ಈ ಅವತಾರ ಪುರುಷ ಸಮುದ್ರದ ಕೈಯಲ್ಲಿ. ಸಮುದ್ರ, ಶವವಾಗಲು ಈ ಸತ್ಯ ಶಾಂಡನೆ ಹೇಳ್ತಿದ್ರುವೆ. ಈ ಸರ್ದಾರ ಸಮರಕ್ಕೆ ಸಿದ್ಧನಾಗಿ ನಿಂತರೆ ನಿಮ್ಮಂತ ದುಷ್ಟ ರಾಕ್ಷಸರನ್ನು ಸಂಹರಿಸುವುದೇ ನನ್ನ ಅಚಲ ನಿರ್ಧಾರ. ಸಂಹಾರ. ಸತ್ಯ, ಸಂಹಾರ ಮಾಡುತ್ತೀರಿ ಎಂದು ಸಿದ್ಧನಾಗಿ ಬಂದ ನಿಮ್ಮಂತ ಶೂರ ಸರ್ದಾರದ ವಂಶವನ್ನೇ ಸರ್ವನಾಶ ಮಾಡುತ್ತಾನೆ ಈ ಸಮುದ್ರನೆಂಬ ಈ ಸೀಮೇಂದ್ರ. ಸೌರ್ಯದಿಂದ ವಿವರಿಸುತ್ತಾನೆ. ನಾ ಹೇಳಿದ ಮಾತಿಗೆ ಒಪ್ಪಿ
ಬಂದ ದಾರಿಗೆ ಸುಂಕಲೆಂದು ಹೊರಟೋಗು ಇಲ್ಲಿಂದ. ಎಲ್ಲವಾದ್ರೆ ಏನು ಮಾಡ್ತಿಲಿ? ಲೇ ಸತ್ಯ, ಲೇ ಎಂದು ನನಗೆ ಉಚ್ಚರಿಸಿದರೆ ಸದ್ದಿಲ್ಲದ ಸುಡುಗಾಡು ಸೇರುವೆ ಈ ಶೂರ ಸಮುದ್ರನೆಂಬ ಸರ್ಪದ ಸೇಡಿನ ಕಿಡಿಗೆ. ಸರ್ಪ ಎಂಬ ಸ್ಥಾನ ನೀನಾದರೆ ಗಂಡಂತ ಗೈ ಬಿಚ್ಚ ಗಗನಕ್ಕೆ ಹಾರಿ ನಿನ್ನ ಗಾಢವಾದ ಘಟ ಉರುಳಿಸಿ ಹರಿಶ್ಚಂದ್ರಿಗೆ ಘಾಟಿ ಹೊತ್ತೈವನು ಈ ಗಂಡದಿಯ ಗರುಡ. ಗಂಡದಿಯ ಗರುಡ ಹೇ ಗರುಡ, ನಿಮ್ಮಂತ ಗಂಡದಿಯ ಗರುಡುಗಳ ಗುಂಡಿಗೆಗೆ ಗುಂಡಿಕ್ಕಿದಾನೆ ಈ ಗಂಡುಗಲಿ ಗಜಪತಿ. ಗಂಡು ನೀನೇ ಗಂಡು ಎಂದು ನೀಗರಾಡಿದರೆ ಭೂಲೋಕದಿಂದ ಪರಲೋಕಕ್ಕೆ ನಿನ್ನ ಉಸಿರು ಹೋಗುವುದು ಖಂಡಿತ. ಹೇ ಸಮುದ್ರ, ಸಮರ ಸಿಂಹ ಎಂದು ಹೆಸರುವಾಸಿಯಾಗಿರುವ ಈ ಸತ್ಯ ರಾಜನ ಉಸಿರು ಪರಲೋಕಕ್ಕೆ ಕಳಿಸುವಷ್ಟು ಪೌರುಷ ನಿನ್ನಲ್ಲಿದ್ದರೆ ನಿನ್ನ ಗಂಡಸ್ತನಕ್ಕೆ ಸವಾಲ್ ಸಾರುವೆ. ನಿನ್ನಲ್ಲಿ ಗಂಡಸ್ತನವಿದ್ದರೆ ನನ್ನ ದೇಹದಲ್ಲಿ ಒಂದೇ ರೋಮನ್ನು ಅಳಗಾಡಿಸ ನೋಡುತ್ತೇನೆ. ಆದರೆ ಈ ಕ್ಷಣದಲ್ಲಿ ಈ ಅವಕಾಶ ನೀನು ನನಗೆ ಕೊಟ್ಟರೆ ಅರೆ ಕ್ಷಣದಲ್ಲೇ ನಿನ್ನ ಶಿರಛೇದನ ಗೈದು ಚಿರನಿತ್ರಿಗೆ ಜಾರಿಸದಿದ್ದರೆ ಮುತ್ತೈದೆಯ ಮೈರು ನಾನಾಗಿ ಸೇಡಿಟ್ಟ ಸತ್ಯ ಹರಿಶ್ಚಂದ್ರ ಬಿರುದು ಪಡೆದಿದ್ದರೆ ನನ್ನ ಹೆಸರು ಶೂರ ಸರ್ದಾರ ಸತ್ಯ ರಾಜನೇ ಅಲ್ಲ. ಈ ಮಾತು ನಿನ್ನ ಪ್ರಾಣದ ಉಸಿರು ಇರೋರ್ಗೂ ನೆನಪಿಟ್ಟುಕೋ. ಬರುತ್ತೇನೆ. ಸೇಡಿಟ್ಟ ಸತ್ಯ ಹರಿಶ್ಚಂದ್ರ. ಹೇ ಸತ್ಯ, ದೀಪ ಹಾರುವ ಮುನ್ನ ಅತಿ ಹೆಚ್ಚು ಪ್ರಕಾಶ ತೋರಿ ಆರಿದಂತೆ ನಿನ್ನ ಸಾವು ಸಮೀಪವಾದಾಗ ಸತ್ತಿನಿಂದ ಸಿಕ್ಕಂತೆ ಹರಡಿದೆಯ ಸೂಳೆಯ ಮಗನೇ. ಸೇಡಿಟ್ಟ ಸರ್ಪ ತನ್ನ ಶತ್ರುಗಳಿಗಾಗಿ 12 ವರ್ಷ ಕಾದು ಕುಳಿತಿರ್ತದೆ. ಬಟ್ ಈ ನರ ಸರ್ಪ ಒಂದೇ ವರ್ಷದಲ್ಲಿ ಹೊಂಚು ಹಾಕಿ ತನ್ನ ಇಚ್ಛೆಯಿಂದ ಕಚ್ಚಿಕೊಳ್ಳುವುದು ಖಚಿತ. ಲೇ ಸತ್ಯ, ನೀನು ತಿಳಿದುಕೊಂಡಿರಬೇಕು ಇದು ಹೂವೆಂದು. ಇದೀಗ ಹಠ ತೊಟ್ಟ ಹಾವು. ನೀನೇ ನಿನ್ನ ಕೈ